ಬೀಕೀಪಿಂಗ್ ಜೀನ್ ಸಾಕಾಣಿಕೆ ಮಾಡ್ಬೇಕಂತೇಳಿ. ಅಂದರೆ ಹೇಗೆ ಅಂದರೆ ಯಾರೂ ಮಾಡ್ದಿಲ್ಲ ಇದ್ದಾಗ ನಾವು ಮಾಡಿದ್ರೆ ಅದರಲ್ಲೊಂದು ಇಂಟ್ರೆಸ್ಟ್ ಇರುತ್ತೆ, ಬಟ್ ಸ್ಪೆಷಲ್ ಆಗಿ ಇರುತ್ತೆ. ಹಾಗಾಗಿ ನಾನು ಮಾಡ್ಬೇಕು ಅನ್ಕೊಂಡಿದ್ದೀನಿ. 4 ಜನಕ್ಕೆ ನನ್ನಿಂದನೂ ಹೆಲ್ಪ್ ಆಗುತ್ತೆ. ಈಗ ಲೇಡೀಸ್ ಅವರೇ ಮಾಡ್ತಿದ್ದಾರೆ, ನಾವು ಯಾಕೆ ಮಾಡಬಾರ್ದು ಅನ್ನೋದೆಲ್ಲ ಕ್ವಶನ್ ಬರುತ್ತೆ. ಬಾಕ್ಸ್ ಇಡ್ತೀವಿ ನೀವು, ಎಷ್ಟು ಡಿಫ್ರೆಂಟ್ ಇರಬೇಕು? ಇನ್ನೊಂದು ಬಾಕ್ಸ್ಗೂ ಒಂದು ಬಾಕ್ಸ್ಗೂ ದೂರ ಇಡಬೇಕು. ಒಂದು 50 ಮೀಟರ್. ಸೊ ಎಷ್ಟು ಬಾಕ್ಸ್ ಇಡಬೇಕು ಅಂತಿದ್ದೀರಾ? ನಾವು 40 ಬಾಕ್ಸ್ ಇವಾಗ ಇಡಬೇಕಂತ ಅಂದ್ಕೊಂಡಿದ್ದೀವಿ. ನೀವು ಎಷ್ಟು ಯೋಚನೆ ಮಾಡಿದ್ದೀರಾ? ಪರ್ ಇಯರ್ ಎಷ್ಟು, ಪರ್ 1 ವರ್ಷಕ್ಕೆ ಎಷ್ಟು ನಿಮ್ಮ ಪ್ರಕಾರ ಲಾಭ ಆಗಬೇಕು? ಲಾಭ ಒಂದು ಪರ್ ಇಯರ್ಗೆ ಅಂತಂದರೆ 1 lakh ಆರು ಮಾಡ್ಬೇಕಂತ. ಇವಾಗ ನೀವು ಮಾಡ್ತಿರೋದು ಇಲ್ಲಿ ಕೊಟ್ಟಿರೋದು ನೀವು ಬರೀ ಬಾಕ್ಸ್ ಸೇಲ್ ಮಾಡೋದಕ್ಕ ಅಥವಾ? ಇಲ್ಲ ಸರ್, ಎರಡೂ. ಆ್ಯಕ್ಚುಲಿ ಅದೊಂದನ್ನೇ ಮಾಡೋಕ್ಕಾಗಲ್ಲ, ತುಪ್ಪನೂ ಮಾಡಬೇಕು ಬಟ್ ಡಿವೈಡು ಮಾಡಬೇಕು ಅಂತ.